ನಮಸ್ಕಾರ, ಸುದ್ದಿ ಸಮಯಕ್ಕೆ ಸ್ವಾಗತ. ಇದು ಲೋಕಲ್ ಎಕ್ಸ್ಪ್ರೆಸ್, ನಾನು ಸುಷ್ಮಿತಾ. ಮುಖ್ಯಾಂಶಗಳು: ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೀದರ್ ಹಾಗೂ ಕನ್ನಡ ವಿಭಾಗ ಬೇಬಿ ಬೂಮರೆಡ್ಡಿ ಮಹಾವಿದ್ಯಾಲಯ ಬೀದರ್ ವತಿಯಿಂದ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಓದು ಕಾರ್ಯಕ್ರಮ. ಬೀದರ್ ನಗರದ ಗುದ್ಗೆ ಆಸ್ಪತ್ರೆ ಮಲ್ಟಿ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೀದರ್ನಲ್ಲಿ ಬಂಜೇತನ ಸಮಸ್ಯೆ ರೋಗಿಗಳಿಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಕರ್ನಾಟಕ ಜಾನಪದ ಪರಿಷತ್ತು ನಗರ ಘಟಕ ಬೀದರ್ ವತಿಯಿಂದ ಶಾಲಾ ಕಾಲೇಜಿಗೊಂದು ಜಾನಪದ ಕಾರ್ಯಕ್ರಮ. ಭೀಮವಾಣಿ ಸಂಗೀತ ರಸಮಂಜರಿ ಸಮಿತಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೀದರ್ ವತಿಯಿಂದ ನಗರದ ಜಿಲ್ಲಾ ರಂಗಮಂದಿರದಲ್ಲಿ ಭೀಮವಾಣಿ ರಸಮಂಜರಿಯ ಕಾರ್ಯಕ್ರಮ. ಮಲ್ಲಿಕಾರ್ಜುನ ಹಿರೇಮಠ ವಿರುದ್ಧ ಕ್ರಮ ಕೈಗೊಂಡು ವಸಂತ ಡಿ ಔರಾದವರಿಗೆ ರಕ್ಷಣೆ ನೀಡಿ ಫಲಾನುಭವಿಗಳಿಗೆ ಸವಲತ್ತು ಒದಗಿಸುವುದಾಗಿ ಯಶ್ ಶಿವಕುಮಾರ್ ತುಂಗ ಅವರಿಂದ ಸುದ್ದಿಗೋಷ್ಠಿ ಮೂಲಕ ಆಗ್ರಹ. ವಾರ್ತೆಯ ವಿವರಗಳು: ಬೀದರ್ ನಗರದ ಮನ್ನಳ್ಳಿ ರಸ್ತೆ ಮಾರ್ಗದಲ್ಲಿರುವ ಬೇಬಿ ಬೂಮರೆಡ್ಡಿ ಮಹಾವಿದ್ಯಾಲಯದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೀದರ್, ಕನ್ನಡ ವಿಭಾಗ ಬೇಬಿ ಬೂಮರೆಡ್ಡಿ ಮಹಾವಿದ್ಯಾಲಯ ಬೀದರ್ ಇವರ ಸಂಯುಕ್ತಾಶ್ರಯದಲ್ಲಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಓದು ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಹಮ್ಮಿಕೊಳ್ಳಲಾಯಿತು. ಸಸಿಗೆ ನೀರೆರಿವು ಮೂಲಕವಾಗಿ ನ್ಯಾಷನಲ್ ಇಂಗ್ಲಿಷ್ ಮಾಧ್ಯಮ ಶಾಲೆಯ ಬೀದರ್ನ ಪ್ರಾಂಶುಪಾಲರಾಗಿರುವ ಶ್ರೀಮತಿ ಶ್ರೀಲತಾ ಅವರು ಸಾಮಾನ್ಯ ಯೋಜನೆಯಡಿಯಲ್ಲಿ ಪ್ರಾಯೋಜಿತ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೀದರ್, ಕನ್ನಡ ವಿಭಾಗ ಬಿವಿ ಭೂಮರೆಡ್ಡಿ ಮಹಾವಿದ್ಯಾಲಯ ಬೀದರ್ ಇವರ ಸಂಯುಕ್ತಾಶ್ರಯದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಓದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನ್ಯಾಷನಲ್ ಇಂಗ್ಲಿಷ್ ಮಾಧ್ಯಮ ಶಾಲೆ ಬೀದರ್ನ ಪ್ರಾಂಶುಪಾಲರಾದ ಶ್ರೀಮತಿ ಶ್ರೀಲತಾ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೀದರ್ನ ಸಹಾಯಕ ನಿರ್ದೇಶಕರಾದ ಸಿದ್ರಾಮ್ ಸಿಂಧಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಸವೇಶ್ವರ ಶಿಕ್ಷಣ ಮಹಾವಿದ್ಯಾಲಯ ಪ್ರಾಚಾರ್ಯರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಕನ್ಕಟ್ಟೆ, ಬಿವಿ ಭೂಮರೆಡ್ಡಿ ಮಹಾವಿದ್ಯಾಲಯ ಪ್ರಾಚಾರ್ಯರಾದ ಡಾಕ್ಟರ್ ಎಸ್ ಕೆ ಸಾಧನೂರ್, ಬಿವಿ ಭೂಮರೆಡ್ಡಿ ಮಹಾವಿದ್ಯಾಲಯ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಸಿದ್ರಾಮಪ್ಪ ಮಾಸಿಮಾಡಿ ಸೇರಿದಂತೆ ಶಾಲಾ ಶಿಕ್ಷಕ ವೃಂದದವರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಬಿಬಿಬಿ ಮಹಾವಿದ್ಯಾಲಯ ಇವರ ಸಂಯುಕ್ತಾಶ್ರಯದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಓದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಲು ಅವಕಾಶ ನೀಡಿರುವುದಕ್ಕಾಗಿ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ, ಇಂದಿನ ದಿನ ನಾವೆಲ್ಲರೂ ಇಲ್ಲಿ ನೆರೆದಿರುವ ಕಾರಣ ತಮಗೆಲ್ಲರಿಗೂ ತಿಳಿದಿರುವುದೇ. ಬಹುಶಃ ಇಲ್ಲಿ ಫೈನಲ್ ಇಯರ್ ಡಿಗ್ರಿ ಸ್ಟೂಡೆಂಟ್ಸ್ ಯಾರಾದರೂ ಇದ್ದೀರಾ? ಫೈನಲ್ ಇಯರ್ ಇಲ್ಲ, ಸಿಕ್ಸ್ತ್ ಸೆಮ್, ಫಿಫ್ತ್ ಸೆಮ್, ಬಹುಶಃ ಫಿಫ್ತ್ ಸೆಮ್ ಆಗಲಿ ಸಿಕ್ಸ್ತ್ ಸೆಮ್ ಆಗಲಿ, ಮಕ್ಕಳಿಗೆ ಹೇಗೆ ಅನಿಸ್ಬಿಟ್ಟಿರುತ್ತಂದ್ರೆ ಯಾವಾಗ ಮುಗಿಯತ್ತಪ್ಪ ನಮ್ಮ ಡಿಗ್ರಿ ಅನಿಸಿದ್ಯಾ ಒಂದ್ಸರಿ ಆದರೂ? ಹೌದು, ನಾನಾಗಲಿ ನೀವಾಗಲಿ ಒಂದು ಎರಡು ಪದವಿ ಪಡೆಯೋ ನಮ್ಮ ಮುಕ್ತಾಯ ಹಂತದಲ್ಲಿ ಇದು ಯಾವಾಗ ಮುಗಿಯುತ್ತೋ, ಇದನ್ನು ಹೇಗೆ ಮುಗಿಸೋಣ ಅನ್ನೋ ಒಂದು ಚಿಂತನೆ ಬಂದೇ ಬಿಡುತ್ತೆ. ಇಂಥ ಒಂದು ವೇದಿಕೆ ಬೇಕಾಗುತ್ತೆ ವಿದ್ಯಾರ್ಥಿಗಳಿಗೆ. ಈಗಾಗಲೇ ಪ್ರಾಚಾರ್ಯರ ಮತ್ತು ಸಿದ್ರಾಮ್ ಮಾಸಿಮಡಿ ಮತ್ತು ಇಲ್ಲಿ ಪ್ರೊಫೆಸರ್ ಹೇಳಿದ ಹಾಗೆ ಸುಮಾರು 15 ದಿವಸ ಮುಂಚೆ ಈ ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದ್ದೇವೆ. ಅಲ್ಲಿ ವಿಷಯ ಕುರಿತು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವಿಷಯ ಕುರಿತು ರಸಪ್ರಶ್ನೆ, ಪ್ರಬಂಧ, ಆಶುಭಾಷಣ, ಕವನ ವಚನ, ಈ ಪ್ರಬಂಧ ಸ್ಪರ್ಧೆಗಳಲ್ಲಿ ಯಾಕೆ ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಗ್ಗೆ ಅವರ ನಡೆದ ಬಂದ ದಾರಿಯನ್ನು, ಅವರ ಆದರ್ಶಗಳ ನಮ್ಮ ಪ್ರೇರಣೆ ಆಗಬೇಕಾಗಿದೆ. ಒಟ್ಟಾರೆ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದ 30 ಜಿಲ್ಲೆಯಲ್ಲಿ ಒಂದು ಜಿಲ್ಲೆಯಲ್ಲಿ ಐದು ಮಹಾವಿದ್ಯಾಲಯದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರನ್ನು ಓದುವ ಕಾರ್ಯಕ್ರಮವನ್ನು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಈ ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಾ ಇದೆ.
ಬೀದರ್ ನಗರದ ಪ್ರತಿಷ್ಠಿತ ಗುದ್ಗಿ ಮಲ್ಟಿ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಪ್ರತಿ ತಿಂಗಳ ಎರಡನೇ ಮಂಗಳವಾರದಂದು ಬಂಜೆತನಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಂದ ಬಳಲುತ್ತಿರುವ ರೋಗಿಗಳ ಉಚಿತ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು ಐಒಎಸ್ ಸೆಂಟರ್ನ ಡಾಕ್ಟರ್ ಪೂರ್ಣಿಮಾ ಹಾಗೂ ಗುದ್ಗೆ ಆಸ್ಪತ್ರೆಯ ಡಾಕ್ಟರ್ ಶಾರದಾ ಸಚಿನ್ ಗುದ್ಗೆ ಅವರು 50 ರಿಂದ 200 ರೋಗಿಗಳ ತಪಾಸಣೆಯನ್ನು ಮಾಡಿ ಚಿಕಿತ್ಸೆಯನ್ನು ನೀಡಿದರು. ಬೀದರ್ನ ಗುದ್ಗೆ ಆಸ್ಪತ್ರೆ ಮಲ್ಟಿ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಐಒಎಸ್ ಸೆಂಟರ್ನ ಸಹಭಾಗಿತ್ವದಲ್ಲಿ ಪ್ರತಿ ತಿಂಗಳ ಎರಡನೇ ಮಂಗಳವಾರದಂದು ಇನ್ಫರ್ಟಿಲಿಟಿ ಉಚಿತ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಡಾಕ್ಟರ್ ಪೂರ್ಣಿಮಾ ಅವರಿಂದ ಸುಮಾರು 50 ರಿಂದ 160 ರೋಗಿಗಳ ತಪಾಸಣೆ ಮಾಡಿ ಚಿಕಿತ್ಸೆಯನ್ನು ನೀಡಲಾಯಿತು. ಈ ಕುರಿತಾಗಿ ಸುದ್ದಿ ಸಮಯದೊಂದಿಗೆ ಡಾಕ್ಟರ್ ಶಾರದಾ ಸಚಿನ್ ಗುದ್ಗೆ ಮತ್ತು ಡಾಕ್ಟರ್ ಪೂರ್ಣಿಮಾ ಅವರು ಮಾತನಾಡಿದರು. We are very happy to get associated with Gudge Hospital for infertility services. We are conducting every month on second Tuesday fertility camp and creating awareness among infertility people. Already it's an established IUA center here, so already IUA services are already going on here at Gudge Hospital in order to improve the services to improve the success rates among infertile patients. We got associated with Gudge Hospital, where in future few months a full-fledged IVF center will also come up. So all the Bidar people and the people around Bidar, please do utilize these services, and as the top class IVF services are going to start at Bidar in couple of months, and with a state of art facilities here, so in Bidar. So we request all the couples who are suffering from this problem to avail these services, as infertility patients need lot of time. They need to go to IVF centers, for have to travel a long distance for their treatment issues from Bidar to other cities like Hyderabad, Solapur and all those places. As the state of art facilities have come up in Bidar, I request all the people to avail these services and avail these services. Yeah, hum aaj yahan pe इनफर्टिलिटी ट्रीटमेंट का कैंप किए गुद्गे हॉस्पिटल में. सुबह से हमने 50 पेशेंट्स का चेकअप किया. उसमें ऑलमोस्ट 30 पेशेंट्स के लिए हम हेल्पफुल ट्रीटमेंट कर चुके हैं. जैसे कि गुद्गे हॉस्पिटल में 3 साल से इंट्रायूट्राइन इंसेमिनेशन का सुविधा उपलब्ध है, और बच्चे होने के लिए ट्रीटमेंट 3 साल से हम दे रहे हैं. बट हम आगे और इस ट्रीटमेंट को 3-4 मंथ में IVF सेंटर सुविधाएं उपलब्ध करना चाहते हैं. गुद्गे हॉस्पिटल में इनफर्टिलिटी कपल्स के लिए जो ब्लड टेस्ट जैसे कि इन्वेस्टिगेशंस है वो अवेलेबल है, स्कैनिंग अवेलेबल है. इनफर्टिलिटी ट्रीटमेंट के लिए पेशेंट्स दूसरे राज्यों में जाते हैं. महाराष्ट्र में औरंगाबाद, लातूर, आंध्रा में हैदराबाद जाते हैं, फिर सोलापुर जाते हैं. इनका आने जाने का खर्चा और इनफर्टिलिटी कपल्स का स्ट्रेसफुल कंडीशन ये देखते हुए गर्व की बात ये है कि बीदर में गुद्गे हॉस्पिटल में हम ये सब सुविधाएं अगले 5-6 महीने में अवेलेबल करना चाहते हैं. तो ये सब सुविधाएं आप लोग बीदर वासियों का उपलब्ध करके देना चाहते हैं, तो बीदर वासियों लोगों के लिए ये गर्व की बात है. तो ये सब सुविधाएँ आप लोग इस्तेमाल करिए. ये इनफर्टिलिटी IVF सेंटर के लिए मेरे साथ जुड़ी हुई है डॉक्टर पूर्णिमा दुर्गा. शी इज़ ट्रेंड इन मोनैश ऑस्ट्रेलिया. शी इज़ ट्रेंड इन क्रोनिक इनफर्टिलिटी, जैसे बच्चे 10 साल से बच्चे नहीं हो रहे हैं, 3-4 IVF फेल्ड हुए हैं, ऐसे पेशेंट्स को उनके रिजल्ट, उनके सक्सेस रेट बहुत ज़्यादा है. अप टू 60% सक्सेस रेट है उनके ट्रीटमेंट से. अभी तक उन्होंने 1000 पेशेंट्स में से 600 इनफर्टाइल कपल को बच्चे होने का लाभ करके दिया है. अगले हर महीने के सेकेंड मंगलवार को डॉक्टर पूर्णिमा दुर्गा हमारे साथ अवेलेबल रहेगी मॉर्निंग 11 AM टू
इवनिंग 5 PM तक। तो बीदर वासियों, ये सब सुविधाओं का आप लाभ लीजिए, गुदगे हॉस्पिटल को विजिट करिए। नमस्कार। ಬೀದರ್ನ ಮನ್ನಳ್ಳಿ ರಸ್ತೆ ಮಾರ್ಗದಲ್ಲಿರುವ ಸದ್ಗುರು ಸಿದ್ದಾರೂಢ ಮಹಿಳಾ ಪದವಿ ಮಹಾವಿದ್ಯಾಲಯದಲ್ಲಿ ಕರ್ನಾಟಕ ಜಾನಪದ ಪರಿಷತ್ತು ಜಿಲ್ಲಾ ಘಟಕ, ಕರ್ನಾಟಕ ಜಾನಪದ ಪರಿಷತ್ತು ನಗರ ಘಟಕ ಬೀದರ್, ಸದ್ಗುರು ಸಿದ್ದಾರೂಢ ಮಹಿಳಾ ಪದವಿ ಮಹಾವಿದ್ಯಾಲಯ ಬೀದರ್ ಇವರೆಲ್ಲರ ಸಂಯುಕ್ತಾಶ್ರಯದಲ್ಲಿ ಶಾಲಾ ಕಾಲೇಜಿಗೊಂದು ಜಾನಪದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೀದರ್ನ ಜಿಲ್ಲಾಧ್ಯಕ್ಷರಾಗಿರುವ ರಾಜೇಂದ್ರ ಕುಮಾರ್ ಗಂಗೆ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕರ್ನಾಟಕ ಜಾನಪದ ಪರಿಷತ್ತು ಜಿಲ್ಲಾ ಘಟಕದ, ಕರ್ನಾಟಕ ಜಾನಪದ ಪರಿಷತ್ತು ನಗರ ಘಟಕ ಬೀದರ್, ಸದ್ಗುರು ಸಿದ್ದಾರೂಢ ಮಹಿಳಾ ಪದವಿ ಮಹಾವಿದ್ಯಾಲಯ ಬೀದರ್ ಇವರ ಸಂಯುಕ್ತಾಶ್ರಯದಲ್ಲಿ ಶಾಲಾ ಕಾಲೇಜಿಗೊಂದು ಜಾನಪದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೀದರ್ನ ರಾಜೇಂದ್ರ ಕುಮಾರ್ ಗಂಧಿಗೆ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಪಾಶ್ಚಾತ್ಯ ಸಂಗೀತದತ್ತ ನೀವು ನೀಡುವ ವಿದ್ಯಾರ್ಥಿಗಳಿಗೆ ಜಾನಪದ ಸಂಸ್ಕೃತಿಯತ್ತ ಒಲವು ತೋರಿಸಲು ಇಂತಹ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಮುಖ್ಯವಾಗಿ ಕಾಲೇಜುಗಳಲ್ಲಿ ಹಮ್ಮಿಕೊಳ್ಳುತ್ತಿದ್ದು ಶ್ಲಾಘನೀಯ ಎಂದು ತಿಳಿಸಿದರು. ಅದರಂತೆ ಸದ್ಗುರು ಸಿದ್ದಾರೂಢ ಮಹಿಳಾ ಪದವಿ ಮಹಾವಿದ್ಯಾಲಯ ಬೀದರ್ನ ಡಾಕ್ಟರ್ ಎಸ್ಬಿ ಜೂಜಾ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನಿವೃತ್ತ ಪ್ರಾಂಶುಪಾಲರಾದ ಪ್ರೊಫೆಸರ್ ಎಸ್ಬಿ ಬಿರಾದರ್, ನಾಗೇಶ್ ಜಾನಕನೂರ್, ಕಲ್ಯಾಣರಾವ್ ಬಾಂಬುಳ್ಗೆ, ಬಸವರಾಜ್ ಹುಗ್ಗೆ, ಧನರಾಜ್ ಆನ್ಗಲೆ, ಯೋಗೇಂದ್ರ ಯಲ್ಲಾಪುರಿ ಸೇರಿದಂತೆ ಅನೇಕರು ಇದ್ದರು. ಜಾನಪದ ಪರಿಷತ್ತು ನಗರ ಘಟಕದ ವತಿಯಿಂದ ಇವತ್ತಿನ ದಿವಸ ಸಿದ್ದಾರೂಢ ಮಹಾವಿದ್ಯಾಲಯದಲ್ಲಿ ಜಾನಪದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯಲ್ಲಿದ್ದು ಈ ಸಂಸ್ಥೆಯ ಟ್ರಾನ್ಸ್ಫರ್ ಅಂತ ಎಸ್ ಬಿ ಜುಂಜಾ ಸರ್ ಅವರೇ, ಅದೇ ರೀತಿ ಮುಖ್ಯ ಅತಿಥಿ ಆಗಮಿಸಿದ ಎಸ್ ಬಿ ಬಿರಾದ ಸರ್ ಅವರೇ, ಅದೇ ರೀತಿ ಕಾರ್ಯಕ್ರಮದ ಒಂದು ಹಾಡುಗಳನ್ನು ಹಾಡೋ ಮುಖಾಂತರ ಮಕ್ಕಳಿಗೆ ಒಂದು ಒಳ್ಳೆಯ ಹಾಡನ್ನು ಉಣಬಡಿಸಿದಂಥ ಎಸ್ ಬಿ ಕುಂಬೋ ಸರ್ ಅವರೇ, ಅದೇ ರೀತಿ ನಗರ ಘಟಕದ ಅಧ್ಯಕ್ಷರಂತ ನಮ್ಮ ಯೋಗೇಂದ್ರ ಯಲ್ಲಾಪುರ ಸರ್ ಅವರೇ, ನಿರ್ಮಾಣ ಮಾಡ್ತಕ್ಕಂಥ ನಮ್ಮ ಬಸವರಾಜ್ ಹೆಗ್ಗೆ ಸರ್ ಅವರೇ, ಎಲ್ಲ ನಮ್ಮ ಸಂಸ್ಥೆಯ ಸಿಬ್ಬಂದಿಯವರೇ ಮತ್ತು ಎಲ್ಲ ವಿದ್ಯಾರ್ಥಿನಿಯರೇ, ಇವತ್ತಿನ ದಿವಸ ಭಾಳ ಖುಷಿ ಅನ್ನಿಸ್ತಾ ಇದೆ. ನಾನು ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷನಾಗಿ ಪ್ರಪ್ರಥಮ ಬಾರಿಗೆ ಜಾನಪದ ಸಾಹಿತ್ಯ ನಗರ ಘಟಕದ ಒಂದು ಕಾರ್ಯಕ್ರಮ ಈ ಒಂದು ಸಂಸ್ಥೆಯಲ್ಲಿ ನಡೀತಿರೋದು ಮತ್ತು ನಾನು ಉದ್ಘಾಟನೆ ಆಗಿ ಬಂದಿರೋದು ಭಾಳಷ್ಟು ಖುಷಿಯನ್ನು ಕೂಡ ತಂದಿದೆ. ಯಾಕಂತಂದರೆ ನಮ್ಮಲ್ಲಿರ್ತಕ್ಕಂಥ ಜಾನಪದ ಸೊಡಗು ಮತ್ತು ಜನರಿಗೆ ಇವತ್ತು ಸಹ ಎಲ್ಲ ಕಾಲೇಜಿನಲ್ಲಿ, ಎಲ್ಲ ನಗರದಲ್ಲಿ, ಎಲ್ಲ ಓಣಿಯಲ್ಲಿ ಕೂಡ ಕಾರ್ಯಕ್ರಮ ಜರುಗ್ತಾ ಇದೆ. ಅದು ಕೂಡ ಎಲ್ಲರೂ ಇವತ್ತು ದಿವಸ ಹಳೆಯದನ್ನು ಮತ್ತೆ ನಾವು ಪುನಃಸ್ಥಾನ ಮಾಡ್ತಕ್ಕಂಥ ಕೆಲಸ, ಜನರಿಗೆ ಬೆಳೆದನ್ನು ಕೂಡ ಅರಿವು ಮಾಡ್ತಕ್ಕಂಥ ಕೆಲಸ ಉದ್ದೇಶಿಸಿ ಮಕ್ಕಳಲ್ಲಿ ಇರ್ತಕ್ಕಂಥ ಭಾಳ ಅವಶ್ಯಕತೆ ಇದೆ. ಯಾಕಂತಂದರೆ ಹೊಸದನ್ನು ನಾವು ಭಾಳ ಬೇಗನೆ ಬೇರೆ ರೀತಿಯ ಒಂದು ಕೆಟ್ಟದ ಚಟಕ್ಕೆ ಹೋಗ್ತಕ್ಕಂಥ ವ್ಯವಸ್ಥೆ, ಜಾನಪದ ಮುಖಾಂತರ ನಾವು ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡೋದು, ಒಂದು ಒಳ್ಳೆಯ ವ್ಯಕ್ತಿಯನ್ನು ನಿರ್ಮಾಣ ಮಾಡೋದು, ಮನಸ್ಸಿಗೆ ನೆಮ್ಮದಿ ತರ್ತಕ್ಕಂಥ ಜಾನಪದ ಇವತ್ತು ದಿವಸ ಆಹಾರ ಪದ್ಧತಿಯಲ್ಲಿ ಇರ್ಬೋದು, ಆಡುವ ಮುಖಾಂತರ ಇರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ಇವತ್ತು ದಿವಸ ಜಾನಪದ ಮುಖಾಂತರ ಇವತ್ತು ನಾವು ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಇವತ್ತು ದಿವಸ ಜಾನಪದ ವಿಶ್ವವಿದ್ಯಾಲಯ ನಗರ ಘಟಕದ ಏನು ನಮ್ಮ ಇವತ್ತು ದಿವಸ ಜಗನ್ನಾಥ ಹೆಬ್ಬಳೆ ಸರ್ ಅವರು, ರಾಜಕುಮಾರ್ ಹೆಬ್ಬಳೆ ಅವರು, ಬೀದರ್ ಜಿಲ್ಲೆಯಲ್ಲಿ ಜಗನ್ನಾಥ ಹೆಬ್ಬಳೆ ಅವರು ಒಂದು ಜಾನಪದ ವಿಶ್ವವಿದ್ಯಾಲಯ ಆಗಬೇಕಂತ ತಿಳ್ಕೊಂಡು ಕಂಠಾಣ ಹತ್ರ ಒಂದು 5 ಎಕರೆ ಜಮೀನು ಕೂಡ ಸರ್ಕಾರ ವತಿಯಿಂದ ಒದಗಿಸಿಕೊಂಡಿದ್ದಾರೆ. ಬಹಳಷ್ಟು ಸುಂದರವಾಗಿ ಎಲ್ಲ ಯುವಕರಿಗೆ ಜಾನಪದದ ಬಗ್ಗೆ ಅರಿವು ಮಾಡಿಕೊಡ್ತಾ ಇದೆ. ಇಂದಿನ ಪ್ರಚಲಿತ ಯುಗದಲ್ಲಿ ಪ್ರತ್ಯೇಕವಾಗಿ ಯುವಕರಿಗೆ, ಯುವ ವಿದ್ಯಾರ್ಥಿನಿಯರಿಗೆ, ವಿದ್ಯಾರ್ಥಿಗಳಿಗೆ ಇದು ಬಹಳ ಅತ್ಯವಶ್ಯಕತೆ. ಈಗಿನ ಪಾಶ್ಚಾತ್ಯ ಯುಗದಲ್ಲಿ ಅಂದರೆ ಈಗ ಹೊರ ರಾಷ್ಟ್ರದ ಗೀತೆಗಳು ಅವುಗಳ ಬಗ್ಗೆ ಹೆಚ್ಚು ಒಲಿವು ತೋರದೆ ನಮ್ಮ ಜೀವನದಲ್ಲಿ ನಾವು ಸುಖ ಶಾಂತಿ ಸಮೃದ್ಧಿ ಆಗಬೇಕಾದ್ರೆ ಈ ಜಾನಪದ ಬಹಳಷ್ಟು ಉಪಯೋಗ ಆಗ್ತಾಯಿದೆ. ನಾವು ಈ ಸಂದರ್ಭದಲ್ಲಿ ಜಾನಪದ ಹಾಡುಗಳ ಮುಖಾಂತರ ಎಲ್ಲ ವಿದ್ಯಾರ್ಥಿನಿಗೆ, ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲರಿಗೆ ರಂಜಿಸಲಾಯಿತು. ಹಾಗೂ ನಮ್ಮ ಕಾಲೇಜಿನ ಉಪನ್ಯಾಸಕರಾಗಲಿ ಹಾಗೂ ಕುಚ್ಚಬಾಳವರಾಗಲಿ ಈ ಜಾನಪದದ ಬಗ್ಗೆ, ಈ ಮೊಬೈಲ್ ಬಗ್ಗೆ ಭಾಳಷ್ಟು ವಿವರಣೆಯಾಗಿ ಒಂದು ಸುಂದರವಾಗಿ ಮನಮುಟ್ಟುವ ಹಾಗೆ ಜಾನಪದ ಹಾಡನ್ನು ಹಾಡಿದ್ರು. ಅಲ್ಲದೆ ನಾವು ನಮ್ಮ ಜೀವನದಲ್ಲಿ ಈ ಹಳೆ ಪದ್ಧತಿಯ ಊಟ,
ಹಳೆ ಪದ್ಧತಿಯ ಬೆಳವಣಿಗೆ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ದಸ್ಪುಸ್ತರಾಗಿ ಬೆಳಿಬಹುದು, ಅಲ್ಲದೆ ಯಾವ ಕಾಯಿಲೆ ಬರದ ಹಾಗೆ ನಾವು ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಮಾಡಬಹುದು ಹಾಗೂ ಸಮಾಜಕ್ಕಾಗಿ ಒಳ್ಳೆ ಕೆಲಸವನ್ನು ಮಾಡಬಹುದು. ಹೀಗಾಗಿ ಈ ಜನಪದ ಸಾಹಿತ್ಯ ಏನಿದೆ ಅಲ್ಲ, ಜನಪದ ಸಾಹಿತ್ಯ ಇದನ್ನು ಎಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ಜಾನಪದ ಕಾರ್ಯಕ್ರಮದ ಎಲ್ಲ ಪದಾಧಿಕಾರಿಗಳಿಗೆ ಬಹಳಷ್ಟು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಈಗಿನ ಸಮಾಜಕ್ಕೆ ಈ ನಮ್ಮ ನಾಡಿಗೆ ಬಹಳ ಅತ್ಯವಶ್ಯವಾಗಿದೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಇದೀಗ ಸುದ್ದಿ ಸಮಯದಲ್ಲಿ ಚಿಕ್ಕದೊಂದು ಬ್ರೇಕ್. ಈ ದೀಪಾವಳಿಯನ್ನು ನಮ್ಮ ಮಲಬಾರ್ ಗೋಲ್ಡನ್ ಡೈಮಂಡ್ಸ್ ನ ಚಿನ್ನದ ಉಡುಗೊರೆಯೊಂದಿಗೆ ಸಂಭ್ರಮಿಸೋಣ. ನೀವು ತೆಗೆದುಕೊಳ್ಳುವ ಚಿನ್ನ ಮತ್ತು ವಜ್ರದ ಆಭರಣಗಳೊಂದಿಗೆ ಚಿನ್ನದ ನಾಣ್ಯ ಉಚಿತ, ಹಬ್ಬದ ಕಲೆಕ್ಷನ್ಸ್ ವಿಶೇಷ ಬೆಲೆಯಲ್ಲಿ. ಇದರೊಂದಿಗೆ ಈ ದಂತೆರಾಸ್ಗೆ ಮುಂಗಡವಾಗಿ ಆಭರಣಗಳನ್ನು ಬುಕ್ ಮಾಡಿ ಮತ್ತು ಪಡೆಯಿರಿ ಉಚಿತ ಬೆಳ್ಳಿಯನ್ನು ಚಿನ್ನದ ತೂಕಕ್ಕೆ ಸಮನಾಗಿ ಹಾಗೂ ಗೋಲ್ಡ್ ರೇಟ್ ಪ್ರೊಟೆಕ್ಷನ್ ಇನ್ನಷ್ಟು ಸೌಲಭ್ಯಗಳು. ಮಲಬಾರ್ ಗೋಲ್ಡನ್ ಡೈಮಂಡ್ಸ್ಗೆ ಬನ್ನಿ, ನನ್ನ ಜೊತೆ ನೀವು ಚಿನ್ನದ ಉಡುಗೊರೆ ಪಡೆದು ಈ ದೀಪಾವಳಿಯನ್ನು ಸಂಭ್ರಮಿಸಿ. ಮಲಬಾರ್ ಗೋಲ್ಡನ್ ಡೈಮಂಡ್ಸ್, ಸೆಲೆಬ್ರೇಟ್ ದ ಬ್ಯೂಟಿ ಆಫ್ ಲೈಫ್. ಬ್ರೇಕ್ ನಂತರ ಮತ್ತೊಮ್ಮೆ ಸುದ್ದಿ ಸಮಯಕ್ಕೆ ಸ್ವಾಗತ. ಭೀಮವಾಣಿ ಸಂಗೀತ ರಸಮಂಜರಿ ಸಮಿತಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಅಂಬೇಡ್ಕರ್ ಅವರು ತಥಾಗತ ಭಗವಾನ್ ಬುದ್ಧರ ಧರ್ಮವನ್ನು ಸ್ವೀಕರಿಸಿದ ದಿನೋತ್ಸವ ನಿಮಿತ್ತವಾಗಿ ನಗರದ ಜಿಲ್ಲಾ ರಂಗಮಂದಿರದಲ್ಲಿ ಭೀಮವಾಣಿ ರಸಮಂಜರಿ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಹಮ್ಮಿಕೊಳ್ಳಲಾಯಿತು. ಪಶು ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಎಚ್ಡಿ ನಾರಾಯಣ ಸ್ವಾಮಿ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದರು. ಜಿಲ್ಲಾ ರಂಗಮಂದಿರದಲ್ಲಿ ಭೀಮವಾಣಿ ಸಂಗೀತ ರಸಮಂಜರಿ ಸಮಿತಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಅಂಬೇಡ್ಕರ್ ಅವರು ತಥಾಗತ ಭಗವಾನ್ ಬುದ್ಧರ ಧರ್ಮವನ್ನು ಸ್ವೀಕರಿಸಿದ ದಿನೋತ್ಸವದ ನಿಮಿತ್ತ ಭೀಮವಾಣಿ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪಶು ವಿಶ್ವವಿದ್ಯಾಲಯ ಕುಲಪತಿ ಡಾಕ್ಟರ್ ಎಚ್ ಡಿ ನಾರಾಯಣ ಸ್ವಾಮಿ ಹಾಗೂ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಆಣದೂರಿನ ವೈಶಾಲಿ ನಗರದ ಪೂಜ್ಯ ಬಂತೆ ವರಜ್ಯೋತಿ ಧರ್ಮದರ್ಶನ ಭೂಮಿ ಹಾಗೂ ಭೀಮವಾಣಿ ಕಾರ್ಯಕ್ರಮದ ಆಯೋಜಕರಾದ ಮಾರುತಿ ಬಿ ಕಂಠಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಿದ್ದರಾಮ್ ಸಿಂಧೆ, ಕೃಷ್ಣಪ್ಪ ಬಿ ಬಾವಿಕೊಟ್ಟಿ, ಧನರಾಜ್ ಬೋರಾಳೆ, ವಿಜಯಕುಮಾರ್ ಸೋನಾರೆ, ಮಿಲಿಂದ್ ಗುರುಜಿ, ಲಿಂಗರಾಜ್ ಅರಸ್ ಸೇರಿದಂತೆ ಹಲವು ಗಣ್ಯರು, ಮುಖಂಡರು ಮತ್ತು ಭೀಮವಾಣಿ ಅಭಿಮಾನಿಗಳು ಉಪಸ್ಥಿತರಿದ್ದರು. ಅಂದರೆ ಅವರ ಒಂದು ಜ್ಞಾನಕ್ಕೆ ಬೆಲೆ ಕೊಟ್ಟು ಅವರು ಗೌರವ ಕೊಟ್ಟು ಇವತ್ತು ಪ್ರಪಂಚದಲ್ಲಿ ಜ್ಞಾನದ ಸಂಕೇತ ಯಾರಾದರೂ ಇದ್ದಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ಮೊಟ್ಟ ಜಗತ್ತಿನಲ್ಲೇ ಪ್ರಥಮ ಬಾರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡಾಕ್ಟರ್ ಆಫ್ ಆಲ್ ಸೈನ್ಸಸ್ ಅನ್ನೋ ಪದವಿಯನ್ನು ಪಡೀತಾರೆ. ಪ್ರಪಂಚದಲ್ಲೇ ಅವರು ಮೊಟ್ಟ ಮೊದಲಿಗೆ ಅಂಥ ಒಂದು ಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಸೆಗಳನ್ನು, ಅವರ ಒಂದು ಏನು ಪ್ರಿನ್ಸಿಪಲ್ಸ್ ಇತ್ತಲ್ಲ ಅದನ್ನೆಲ್ಲ ಇವತ್ತಿನ ದಿವಸ ನಾವು ಈ ಸಮಾಜಕ್ಕೆ ತಿಳಿ ಮಾಡಿಕೊಡ್ಬೇಕಾಗಿದೆ. ಈ ಸಮಾಜಕ್ಕೆ ತಿಳಿಸಬೇಕಾದ್ರೆ ಬಹಳಷ್ಟು ವಿಧಗಳಲ್ಲಿ ನಾವು ತಿಳಿಸಬಹುದು. ಅವರ ಹೆಸರಿನ ಭೀಮವಾಣಿ ಸಂಗೀತ ಕಾರ್ಯಕ್ರಮ ಅಥವಾ ರಸಮಂಜರಿ ಕಾರ್ಯಕ್ರಮ, ಸಂಗೀತ ಅಂತಕ್ಕಂಥದ್ದು ಮನಸ್ಸಿಗೆ ನಾಡ್ತಕ್ಕಂಥ ಒಂದು ದೊಡ್ಡ ಕಲೆ. ಆ ಕಲೆ ಇದು ಜೀವ ಸಲೆ, ಆ ಕಲೆಗಾರನಿಗಿರುತ್ತೆ ಕಲೆ
ಆ ಕಲಾವಿದರಿಗೆ ಮಾತ್ರ ಕಲೆಯ ಮಹತ್ವ ಮತ್ತು ಅದರ ಆನಂದವನ್ನು ಪಡ್ಕೊಳ್ತಾರೆ. ಹಾಡು ಅದು ನಮ್ಮ ಹಬ್ಬ, ಹಾಡತಕ್ಕಂಥದ್ದು ನಮ್ಮ ಸಂಸ್ಕೃತಿ. ಉದಾಹರಣೆ ಕನಕದಾಸ ಆಗಿರ್ಬೋದು, ಹಾಡಿನ ಮುಖಾಂತರ ಸಮಾಜಕ್ಕೆ ಒಂದು ಸಂದೇಶವನ್ನು, ದಾಸ ಸಾಗಿಸೋಣ ಕಬೀರದಾಸರು ಹಾಡಿದ ಮುಖಾಂತರ ಇಡೀ ಸಮಾಜವನ್ನು ಪರಿವರ್ತನೆಯನ್ನು ಸಮಾಜದಲ್ಲಿರ್ತಕ್ಕಂಥ ದುಃಖ ಅಭಿಮಾನಗಳನ್ನು ದೂರ ಮಾಡಿರ್ತಕ್ಕಂಥದ್ದು ನಾವು ಸಾಹಿತ್ಯ ಇತಿಹಾಸದಲ್ಲಿ ನೋಡ್ತೇವೆ. ಇವತ್ತು ಕರ್ನಾಟಕ ಇಡೀ ಜಗತ್ತಿನಲ್ಲಿ ತತ್ವ ಪದಕಾರರ ದೊಡ್ಡ ನೆಲ ಅಂದರೆ ಅದು ಜೇವರಿಗೆ ಅದು ಕರ್ನಾಟಕ. ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲಿಗೆ ಬೀದರ ಜಿಲ್ಲೆಯ ಬೀದರ ನಗರದಲ್ಲಿ ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಅಂದರೆ ಭೀಮವಾಣಿ ಸಂಗೀತ ರಸಮಂಜರಿ ಕಾರ್ಯಕ್ರಮ, ಅದು ಲೈವ್ ಪ್ರೋಗ್ರಾಮು. ನಾವು ಇಂಥ ಸಂಗೀತ ಕಾರ್ಯಕ್ರಮಗಳು ಸುಮಾರು ಸಾಕಷ್ಟು ಬೀದರ್ ನಗರದ ಜಿಲ್ಲಾ ರಂಗಮಂದಿರದಲ್ಲಿ ನಾವು ನಡೆಸ್ತಾ ಇದ್ದೇವೆ. ಬೀದರ್ ಜಿಲ್ಲೆಯ ಜನತೆಗೆ ಒಂದು ಒಳ್ಳೆಯ ಮನೋರಂಜನಾ ಕಾರ್ಯಕ್ರಮವನ್ನು ನಾವು ಕೊಡ್ತಲಿದ್ದೇವೆ, ಕೊಡ್ತಾ ಬರ್ತಲಿದ್ದೇವೆ. ಹೀಗಾಗಿ ಇಂಥ ಒಂದು ಅದ್ಭುತವಾದಂಥ ಭೀಮವಾಣಿ ಸಂಗೀತ ರಸಮಂಜರಿ ಕಾರ್ಯಕ್ರಮ ಇವತ್ತು ನಾವು ಬೀದರ ನಗರದಲ್ಲಿ ಒಂದು ಆಯೋಜನೆ ಸಮಿತಿಯನ್ನು ಮಾಡಿ, ಸಮಿತಿಯಲ್ಲಿ ನಮ್ಮ ಭಾಳಷ್ಟು ಜನ, ಯಾಕಂತಂದರೆ ಇದರಲ್ಲಿ ನಾವು ಒಂದೇ ಸಮಾಜದ ಒಂದೇ ಜಾತಿಯವರಾಗಿ ನಾವು ಈ ಒಂದು ಭೀಮವಾಣಿ ಸಂಗೀತ ರಸಮಂಜರಿ ಕಾರ್ಯಕ್ರಮ ನಾವು ನಡೆಸ್ತಾ ಇಲ್ಲ. ಇದರಲ್ಲಿ ಇವತ್ತು ನಮ್ಮದು ರಾಜೇಶ್ ಕುಲಕರ್ಣಿ ಅಂತಿದ್ದಾರೆ, ಉಪ್ಪಿನ ವೀರಭದ್ರಪ್ಪ ಉಪ್ಪಿನ ಅಂತಿದ್ದಾರೆ, ಹಾಗೂ ರತಿನ್ ಕಮಲ್ ಅಂತಿದ್ದಾರೆ, ಮತ್ತು ದಿಲೀಪ್ ಕುಮಾರ್ ಡೊಂಗ್ರೆ ಅಂತಿದ್ದಾರೆ, ಮತ್ತು ನಾಗೇಂದ್ರ ದಂಡೆ, ಸೋನಿ, ಮತ್ತು ಅಂಬೇಡ್ಕರ್ ಸಾಗರ, ಮತ್ತು ನಾರಾಯಣರ ಕಾಂಬ್ಳೆ. ಅಂದ್ರೇನು ನಾವು ಹೇಳ್ತಕ್ಕಂಥ ತಾತ್ಪರ್ಯ ಏನು ಅಂದರೆ, ಇದರಲ್ಲಿ ನಾವು ಆಲ್ ಸಮಾಜದ ನಾವೆಲ್ಲ ಈ ಸಂಗೀತದ ಒಂದು ಹುಚ್ಚರು. ಇಂಥ ಹುಚ್ಚರು ನಾವೇನಪ್ಪ ಅಂತಂದ್ರೆ ಈ ಜನರಿಗೆ ನಾವೇನಪ್ಪ ಅಂದ್ರೆ ರಸಮಂಜರಿ ಕಾರ್ಯಕ್ರಮ ಈ ಬೀದರ್ ನಗರದಲ್ಲಿ ನಾವು ಕೊಡ್ತಲಿದ್ದೆವು. ಬೀದರ್ ನಗರದ ಖಾಸಗಿ ಹೋಟೆಲ್ನ ಸಭಾಂಗಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಬೀದರ್ ವತಿಯಿಂದ ಸುದ್ದಿಗೋಷ್ಠಿಯನ್ನು ಆಯೋಜಿಸಿದ್ದು, ಈ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಜಿಲ್ಲಾಧ್ಯಕ್ಷರಾಗಿರುವ ಶಿವಕುಮಾರ್ ತುಂಗಾ ಅವರು ಮಾತನಾಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರಾಗಿದ್ದ ಮಲ್ಲಿಕಾರ್ಜುನ್ ಹಿರೇಮಠ್ ವಿರುದ್ಧ ಕ್ರಮವನ್ನು ಕೈಗೊಂಡು ವಸಂತ್ ಔರಾದ್ ಅವರಿಗೆ ರಕ್ಷಣೆಯನ್ನು ನೀಡಿ ಫಲಾನುಭವಿಗಳಿಗೆ ಸೌಲಭ್ಯ ಒದಗಿಸಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಬೀದರ್ ಘಟಕ ವತಿಯಿಂದ ಆಗ್ರಹವನ್ನು ಮಾಡುವುದಾಗಿ ತಿಳಿಸಿದರು. ಬೀದರ್ನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಶಿವಕುಮಾರ್ ತುಂಗ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಅರ್ಹ ದಲಿತ ಸಮುದಾಯದ ಫಲಾನುಭವಿಗಳಿಗೆ ನೀಡಬೇಕಾಗಿರುವ ವಿವಿಧ ಸೇವಾ ಸೌಲಭ್ಯಗಳಾದ ಉದ್ಯೋಗಿನಿ ಗಂಗಾ ಕಲ್ಯಾಣ, ISB ಸಮೃದ್ಧಿ, ನಿರುದ್ಯೋಗಿ, ಪ್ರವಾಸೋದ್ಯಮ, ಸ್ವಯಂ ಉದ್ಯೋಗ, ನೇರ ಸಾಲ, ಹೈನುಗಾರಿಕೆಗಳ ಸಾಲ ಸೇರಿದಂತೆ ಇತರೆ ಯೋಜನೆಗಳಲ್ಲಿ ಭಾರಿ ಅವ್ಯವಹಾರ ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನು ಗುಳುಂ ಮಾಡಿದ್ದಾರೆ. ಇಷ್ಟೊಂದು ಬಾರಿ ಅವ್ಯವಹಾರ ನಡೆದರೂ ಸಹ ನಿಗಮದ ಉನ್ನತಾಧಿಕಾರಿಗಳು ತಪ್ಪಿತಸ್ಥ ಅಧಿಕಾರಿಯ ವಿರುದ್ಧ ಕಠಿಣ ಕ್ರಮ ಜರುಗಿಸಿರುವುದಿಲ್ಲ. ತಕ್ಷಣವೇ ಸರ್ಕಾರ ತಪ್ಪಿತಸ್ಥ ಅಧಿಕಾರಿಯ ಆಸ್ತಿ ಮುಟ್ಟುಗೋಲು ಹಾಕಿಕೊಂಡು ಸರ್ಕಾರದ ಖಜಾನೆ ಭರಿಸಿ ಫಲಾನುಭವಿಗಳಿಗೆ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕು ಎಂದು ಆಗ್ರಹಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕದ ಉಪಾಧ್ಯಕ್ಷರಾದ ನರ್ಸಿಂಗ್ ಮೈನಳ್ಳಿಕರ್, ಯುವ ಘಟಕದ ಜಿಲ್ಲಾಧ್ಯಕ್ಷರಾದ ಸಂತೋಷ್ ಭಾವಿಕಟ್ಟಿ, ಯುವ ಮುಖಂಡ ಮುಖೇಶ್ ಗಂಗೆನೂರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಇವತ್ತು ಪತ್ರಿಕಾಗೋಷ್ಠಿ ನಡೆಸುವ ಮುಖ್ಯ ಉದ್ದೇಶ ಏನಂತಂದ್ರೆ, ಹಿಂದೆ ಇರತಕ್ಕಂಥ ಮಲ್ಲಿಕಾರ್ಜುನ್ ಹಿರೇಮಠ್ ಅವರು ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಗಮ ವ್ಯವಸ್ಥಾಪಕರಾಗಿದ್ದರು, ಅವರು ಕೋಟ್ಯಾಂತರ ರೂಪಾಯಿ ಇವತ್ತು ಲೂಟಿ ಮಾಡಿದ್ದಾರೆ, ಜೈಲಿಗೆ ಹೋಗಿ ಬಂದಿದ್ದಾರೆ. ಆದರೂ ಕೂಡ ಇವತ್ತು ಬಡ ಫಲಾನುಭವಿಗಳಿಗೆ ಇನ್ನೂ ಅವರ ಅಕೌಂಟಿಗೆ ದುಡ್ಡು ಹೋಗಿಲ್ಲ. ದುಡ್ಡು ಹೋಗಲ್ದ ಕಡೆಯಿಂದ ನಾವು ಇವತ್ತು ಪತ್ರಿಕಾಗೋಷ್ಠಿಗೆ ಕರೆದಿದ್ದೇವೆ. ಅದ್ರ ಕಡೆಯಿಂದ ಏನು ದಲ್ಲಾಳಿಗಳು ಮತ್ತು ಏನು ಮಧ್ಯವರ್ತಿಗಳನ್ನು ಹೋಗಿ ಒಳ್ಳೆ ಜಿಲ್ಲಾ ವ್ಯವಸ್ಥಾಪಕರ ಜೊತೆ ಚರ್ಚೆ ಮಾಡಿ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಇದು ಮಾಡಲೇಬೇಕು ಸರ್ ಅಂತ ಏನು ಕೆಲವೊಬ್ಬರು ಮಧ್ಯವರ್ತಿಗಳು ಮತ್ತು ದಲ್ಲಾಳಿಗಳನ್ನು ಏನು ಜಿಲ್ಲಾ ವ್ಯವಸ್ಥಾಪಕರಿಗೆ ಹೆದರಿಸ್ತಾ ಇದ್ದಾರೆ. ಅದ್ರ ಕಡೆಯಿಂದ ನಮ್ಮ ಜಿಲ್ಲೆಗೆ ಒಳ್ಳೆ ಅಧಿಕಾರಿ ಬಂದರೆ ಒಳ್ಳೆ ಕೆಲಸ ಮಾಡೋರು ಇರ್ತಾರಂತ ಎಂಬ ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಯಾವುದೇ ಒಂದು ಫಲಾನುಭವಿಗಳಿಗೆ ನಿಜವಾದ ಫಲಾನುಭವಿಗಳಿಗೆ ಸಿಗಬೇಕು, ಬಡವರಿಗೆ ಸಿಗಬೇಕು, ನಿರುದ್ಯೋಗಿ ಯುವಕರಿಗೆ ಸಿಗಬೇಕು, ಮತ್ತು ಏನು ಕಿರಾಣಿ ಅಂಗಡಿ ಮತ್ತು ಆಟೋ ಚಾಲಕರಿಗೆ ಮತ್ತು ಏನು ಕಾರು ಡ್ರೈವರ್ಗಳಿಗೆ ಸ್ಯಾಂಕ್ಷನ್ ಆಗಬೇಕಾಗಿತ್ತು. ಅದರ ಹಂತದೆಲ್ಲ ಬಿಟ್ಟು ಏನು ಅಧಿಕಾರಿಗಳು ತಮ್ಮ ಸಂಬಂಧಿಕರಿಗೆ ಮತ್ತು ದಲ್ಲಾಳಿಗಳ ಸಂಬಂಧಿಕರಿಗೆ ಮಧ್ಯೆ ವಹಿಸ್ಕೊಂಡು ಕೋಟ್ಯಾಂತರ ರೂಪಾಯಿ ಇವತ್ತು ಲೂಟಿ ಮಾಡಿದಾರೆ, ಅವ್ರದ್ದು ಬಗ್ಗೆ ಯಾರೇ ತನಿಖೆ ಮಾಡಲಿಲ್ಲ, ಮತ್ತು ಅದು ದುಡ್ಡು ಎತ್ತ ಹೋಯಿತು, ಮತ್ತು ಅದು ರಿಟರ್ನು ಸರ್ಕಾರಕ್ಕೆ ತುಂಬಬೇಕವರು.
ಮಲ್ಲಿಕಾರ್ಜುನ ಅವ್ರದ್ದು ಆಸ್ತಿ ಮಾರಿಸ್ಬೇಕು ಸರ್ಕಾರ. ಅವ್ರದ್ದು ಆಸ್ತಿ ಮಾರಿ ಏನು ಬಡ ಫಲಾನುಭವಿಗಳಿಗೆ ಅವ್ರ ದುಡ್ಡು ಅಕೌಂಟಿಗೆ ಹಾಕಬೇಕು. ಹಾಕಿದಾಗ ಮಾತ್ರ ಏನಾರ ಇವತ್ತು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಒಂದು ನ್ಯಾಯ ಸಿಗ್ತದೆ. ಬೀದರ್ ಜಿಲ್ಲೆಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಿಗಮ ಮಂಡಳಿಯಲ್ಲಿ ಹಿಂದೆ ಇರಬೇಕಂತ ಜಿಲ್ಲಾ ವ್ಯವಸ್ಥಾಪಕರಾದಂಥ ಮಲ್ಲಿಕಾರ್ಜುನ್ ಹಿರೇಮಠ ಅವರು ಸುಮಾರು ಕೋಟಿ ರೂಪಾಯಿಗಳನ್ನು ಲೂಟಿ ಮಾಡಿರಕ್ಕಂಥ ವಿಷಯ ಆ ನಿಗಮ ಮಂಡಳಿಯಲ್ಲಿ ಅವರಿದ್ದಂಥ ಸಮಯದಲ್ಲಿ ಹೈನುಗಾರಿಕೆ ಇರ್ಬೋದು, ನೇರ ಸಾಲ ಇರ್ಬೋದು, ಇನ್ನೂ ಹತ್ತು ಹಲವಾರು ಯೋಜನೆಗಳಲ್ಲಿ ಫಲಾನುಭವಿಗಳಿಗೆ ಕೊಡದ ಹಾಗೆ ತನ್ನಲ್ಲಿರುವಕ್ಕಂಥ ದಲ್ಲಾಳಿ ಮುಖಾಂತರ ಮಧ್ಯವರ್ತಿಗಳ ಮುಖಾಂತರ ಅವರ ಅಕೌಂಟಿಗೆ ವರ್ಗಾವಣೆ ಮಾಡಿಕೊಂಡು ಲೂಟಿ ಮಾಡಿಕೊಂಡು ಹೋಗಿರಬೇಕಂಥ ವಿಷಯ. ಇವಾಗ ಆ ಹಣವನ್ನು ನೇರವಾಗಿ ಯಾರು ಫಲಾನುಭವಿಗಳು ಇದ್ದಾರೋ ಅವ್ರಿಗೆ ಸಿಗಬೇಕಾಗಿತ್ತು. ಇನ್ನು ಇಷ್ಟು ದಿವಸ ಆಯಿತು ಅವ್ರು ಹೋಗಿ ಜಿಲ್ಲಾಧಿಕಾರಿಗಳು ಜೈಲಿಗೆ ಹೋದರು, ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ನಲ್ಲಿ ದಾಖಲೆ ಪ್ರಕರಣಗಳಾದವು, ಆದ್ರೂ ಸಹ ಆ ದುಡ್ಡನ್ನು ಫಲಾನುಭವಿಗೆ ಇನ್ನೇ ಇವತ್ತಿಗೂ ಸಿಕ್ಕಿಲ್ಲ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೀದರ್ ಹಾಗೂ ಕನ್ನಡ ವಿಭಾಗ ಬೇಬಿ ಬೂಮರೆಡ್ಡಿ ಮಹಾವಿದ್ಯಾಲಯ ಬೀದರ್ ವತಿಯಿಂದ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಓದು ಕಾರ್ಯಕ್ರಮ. ಬೀದರ್ ನಗರದ ಗುದ್ಗೆ ಆಸ್ಪತ್ರೆ ಮಲ್ಟಿ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೀದರ್ನಲ್ಲಿ ಬಂಜೇತನ ಸಮಸ್ಯೆ ರೋಗಿಗಳಿಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಕರ್ನಾಟಕ ಜಾನಪದ ಪರಿಷತ್ತು ನಗರ ಘಟಕ ಬೀದರ್ ವತಿಯಿಂದ ಶಾಲಾ ಕಾಲೇಜಿಗೊಂದು ಜಾನಪದ ಕಾರ್ಯಕ್ರಮ. ಭೀಮವಾಣಿ ಸಂಗೀತ ರಸಮಂಜರಿ ಸಮಿತಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೀದರ್ ವತಿಯಿಂದ ನಗರದ ಜಿಲ್ಲಾ ರಂಗಮಂದಿರದಲ್ಲಿ ಭೀಮವಾಣಿ ರಸಮಂಜರಿಯ ಕಾರ್ಯಕ್ರಮ. ಮಲ್ಲಿಕಾರ್ಜುನ್ ಹಿರೇಮಠ ವಿರುದ್ಧ ಕ್ರಮ ಕೈಗೊಂಡು ವಸಂತ ಡಿ ಅವರಾದವರಿಗೆ ರಕ್ಷಣೆ ನೀಡಿ ಫಲಾನುಭವಿಗಳಿಗೆ ಸವಲತ್ತು ಒದಗಿಸುವುದಾಗಿ ಎಸ್ ಶಿವಕುಮಾರ್ ತುಂಗ ಅವರಿಂದ ಸುದ್ದಿಗೋಷ್ಠಿ ಮೂಲಕ ಆಗ್ರಹ. ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಸುಷ್ಮಿತಾ, ಮತ್ತೆ ಮುಂದಿನ ಸುದ್ದಿಯೊಂದಿಗೆ ಭೇಟಿಯಾಗೋಣ. ವಂದನೆಗಳು.